ಶ್ರೀ ವೆಂಕಟೇಶ ಗೋವಿಂದ ನಿತ್ಯ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ಶ್ರೀ ವೆಂಕಟ ಗೋವಿಂದ ಭಕ್ತವತ್ಸಲ ಗೋವಿಂದ ಶ್ರೀನಿವಾಸ ಗೋವಿಂದ ಹರಿ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ. ಮೆಟ್ಲು ನೋಡ್ಬಿಟ್ಟೆ ಒಂದೇ ಸಲ ತಲೆ ಕೆಲ್ಸ ಬಿದ್ದುಬಿಡ್ತಾರೆ, ತುಂಬ ಕಷ್ಟ ಹತ್ತದು. ಹಾಯ್ ಯೂಟ್ಯೂಬ್ మనకి యూట్యూబ్లో స్పీకింగ్ ಸ್ನೇಹಿತರೆ, ಇಸ್ ಗುಡ್ ಇನ್ ಹೆಲ್ಪ್ ಫಾರ್ ಸ್ಟೇರ್ ಕೇಸ್. ನೋಡಿ ಭಕ್ತಾದಿಗಳು ಪಾಪ ಅಷ್ಟು ಕಷ್ಟಪಟ್ಟ ಸುಸ್ತಾಗ್ತದೆ, ಅಲ್ಲೇದಲ್ಲೇ ಸುಧಾರಿಸ್ಕೊಂತ ಹೋಗ್ತಾ ಇರ್ತಾರೆ. ಗೋವಿಂದ ಗೋವಿಂದ ಅಂತ ಅಂದ್ಕೊಂಡು ಅವ್ರು ಗೋವಿಂದ ಅಂದವ್ರು ಆನಂದವಾಗಲಿ ಗೋವಿಂದ. ಇದನ್ನು ನೋಡಿಬಿಟ್ರೆ ಯಾರಾದರೂ ವೇಟ್ ಇರೋರು ಹತ್ತಕ್ಕೆ ವಾಪಸ್ ಹೊಡೋಗ್ಬಿಡ್ತಾರೆ. ಅದೆಲ್ಲ ಎಷ್ಟೇ ಕಷ್ಟ ಬಂದರೂ ಹತ್ತೋದ್ರೆ ಕಷ್ಟ ನಿವಾರಣೆ ಆಗುತ್ತಂತ ನಂಬಿಕೆಯಲ್ಲಿ ಎಲ್ಲರೂ ಹತ್ತೋದು. ಆಗ್ತಾ ಇದೆ, ತುಂಬ ಜನ ಟಯರ್ಡ್ ಆಗಿಬಿಟ್ಟು ಎಲ್ಲ ನಿಂತ್ಬಿಟ್ಟಿದ್ದಾರೆ. ಹಾಯ್ ಬ್ರೋ. ಚಿಕ್ಕ ಮಕ್ಕಳು ಹತ್ಬೋದು ಆಟ ಆಡ್ಕೊಂತ ಹತ್ತಾ ಇರ್ತಾರೆ. ಗೋವಿಂದ ಗೋವಿಂದ ಗೋವಿಂದ. ತುಂಬ ಟಯರ್ಡ್ ಆಗ್ತಾ ಇದೆ. ಮೇಲ್ಗಡೆ ಹೋಗ್ಬಿಟ್ಟು ಏನಾದರೂ ಸ್ವಲ್ಪ ಎನರ್ಜಿ ಡ್ರಿಂಕ್ಸ್ ತೊಗೊಂಡು ಕುಡಿದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡೋಣ. ತುಂಬ ಟಯರ್ಡ್ ಆಗ್ತಾ ಇದೆ. ಗೋವಿಂದ ಗೋವಿಂದ. ಹಿಂಗೆ ಒಬ್ರು ಗೋವಿಂದ ಒಂದೇ ಅಂದರೆ ಹಿಂದೆ 100 ಜನ ಗೋವಿಂದ ಅಂತಾರೆ. ತುಂಬ ಸುಸ್ತಾಗ್ತಾ ಇದೆ, ಇನ್ನೂ ತುಂಬ ಇದೆ ಹತ್ತೋದು. ಇದು ನಾವು ಒಂದು 300 ಮೆಟ್ಲು ಅಷ್ಟೇ ಹತ್ತಿರೋದು. ಇಷ್ಟಕ್ಕೆ ಟಯರ್ಡು. ಇನ್ನೂ 8 ಕಿಲೋಮೀಟ್ರ್ ಇದೆ ಮೆಟ್ಲು ಹತ್ತೋದು. ರೋಡ್ ಇದೆ ತಿರುಮಲ 8 ಕಿಲೋಮೀಟರ್, ಇನ್ನು 8 ಕಿಲೋಮೀಟ್ರು ಮೆಟ್ಲು ಹತ್ತಬೇಕು. ಇನ್ನೂ ನಾವು ಹಿಂದೆನೇ ಇದ್ದಾರೆ, ಆದರೆ ನೀವು ಯಾವಾಗ ಬರ್ತಾರೋ ಗೊತ್ತಿಲ್ಲ. 150 ಮೆಟ್ಲು ಹತ್ತು ಕ್ರಾಸ್ ಮಾಡಿದ್ದೀವಿ. 350 ಪರವಾಗಿಲ್ಲ, ಬೇಗನೆ 1000 ಕ್ರಾಸ್ ಮಾಡಿದ್ದೀವಿ. ಗೋವಿಂದ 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 ಗೋವಿಂದ. ಸಣ್ಣ ಗಾಳಿ ಬರ್ತಾ ಇದೆ, ತುಂಬ ಗಾಳಿ. ಇಲ್ಲ ಕೂತ್ಕೊಂಡು ಆರಾಮಾಗಿ ಹೋಗ್ಬಿಡೋದು. ನೋಡುವ ತುಂಬ ಜನ ಸೇವ್ ಮಾಡ್ತಾ ಇದ್ದಾರೆ. ತುಂಬ ಟಯರ್ಡ್ ಆಗ್ತದೆ. ಗೋವಿಂದ ಏನಾದರೂ ಬಟ್ ಇನ್ನೂ ಕುಡಿಯೋಕ್ಕೆ ಮನಸ್ಸು ಹೋಗ್ತಾ ಇಲ್ಲ. ಯಾಕೆಂದರೆ ನನ್ನ ಟಾರ್ಗೆಟ್ ಇರೋದು ಗಾಳಿಗೋಪುರ ಹತ್ರ ಹೋಗ್ಬಿಟ್ಟು ಅಲ್ಲಿದೆ ರೆಸ್ಟ್ ಮಾಡೋದಂತ ಇದಾಗಿದೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ಇದು ಮಾಡಬೇಕು. ಆದರೂ ಗೋವಿಂದ ಅಂತ ಅದಕ್ಕಂತ ಹೋಗಬೇಕು. ಸರಿ ಸ್ನೇಹಿತರೆ, ನಾನು ನೆಕ್ಸ್ಟು ಇನ್ನೊಂದು ಪ್ಲೇಸ್ ಬರುತ್ತೆ, ಅಲ್ಲೋಗಿ ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ.